ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ನೋಡಿದ್ರಲ್ಲ ಬೆಳ್ಕಲ್ ತೀರ್ಥ ಫಾಲ್ಸಿಗೆ ಬರೋದು ಹೇಗೆ ಅಂತ. ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ, ಈಗಲೇ ಹೋಗಿ ನೋಡಿ. ನಾವು ಹೋಗ್ತಿರೋ ನೆಕ್ಸ್ಟ್ ಪ್ಲೇಸ್ ಬಂದು ಭೀಮೇಶ್ವರ ವಾಟರ್ ಫಾಲ್ಸ್. ಸೊ ಇದೆಲ್ಲ ಮೂಕಾಂಬಿಕಾ ವೈಲ್ಡ್ ಲೈಫ್ ಸ್ಯಾಂಚುರಿ ನೋಡಿ, ಅದ್ದೂರಿ. ಏನು ಹೇಳಿ, ಇಲ್ಲೇ ಪಕ್ಕದಲ್ಲೇ ನದಿ ಹೋಗ್ತಾ ಇದೆ. ಒಂಥರ ಕ್ರೇಜಿ ಆಗಿದೆ, ಮಸ್ತ್ ಪ್ಲೇಸ್ ಮಾತ್ರ. ನಿಜವಾಗ್ಲೂ ಒಂದಕ್ಕಿಂತ ಒಂದು ರೋಡ್ ಚೆನ್ನಾಗಿದೆ. ಯಾವ ರೋಡ್ ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ. ರೋಡ್ ಅಂದರೆ ರೋಡ್ ಕಂಡೀಷನ್ ಅಲ್ಲ, ರೋಡ್ ವ್ಯೂ ಸಕ್ಕತ್ತಾಗಿದೆ. ಕೊಲ್ಲೂರು ಸೈಡು ದೂರಿ ರೋಡ್ಗಳು ಎಲ್ಲ ಫುಲ್ಲು ಕಾಡೆ. 4 ದಿನದಿಂದ ಕಾಡು ನಮ್ಗೋಸ್ದು, ನಾವು ಕಾಡ್ಗೋಸಬ್ರು ಅನ್ನೋ ಥರ ಆಗ್ಬಿಟ್ಟಿದ್ದೀವಿ. ಬರೀ ಕಾಡೆ. ಒಳ್ಳೆ ಮೈಂಡ್ ರಿಲ್ಯಾಕ್ಸ್ ಆಗ್ಬಿಡ್ತು ಕಾಡಲ್ಲಿ ಓಡಾಡಿ ಓಡಾಡಿ ಓಡಾಡಿ. ಘಾಟಲ್ಲಿ ಮಳೆ ಬಂದು ನಿಂತಡಿಗೆ ಫುಲ್ಲು ಫಾಗಪ್ ಆಗಿದೆ. ಕ್ರೇಜಿ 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 ಫೀಲು. ಇಲ್ಲಿ ಯಾವುದು ಆಫ್ ರೋಡ್ ಇದೆ, ಫಾರೆಸ್ಟ್ದು ಚೆಕ್ ಪೋಸ್ಟ್. ಶಿವಮೊಗ್ಗ ಜಿಲ್ಲೆ ಸರಹದ್ದು ಪ್ರಾರಂಭ. ಸಾಕಾಗಿದೆ ಮಾತ್ರ. ಯಾವುದು ಘಾಟು ಗೊತ್ತಿಲ್ಲ. ಕೊಲ್ಲೂರಿಂದ ಜೋಗ್ ಹೋಗ್ತಾ ಇರೋ ರೂಟು, ಮಧ್ಯದಲ್ಲಿ ಭೀಮೇಶ್ವರ ವಾಟರ್ ಫಾಲ್ ಸಿಗುತ್ತೆ. ಆ ರೂಟಲ್ಲಿ ಹೋಗ್ತಾ ಇರೋದು. ಕೊಲ್ಲೂರದೇ ಘಾಟಿದು. ಕಡೆ ಎಲ್ಲ ಊರ ಹೆಸರುಗಳು ಒಂಥರ ಡಿಫ್ರೆಂಟ್ ಆಗಿದೆ, ಓದೋಕ್ಕೆ ಆಗಲ್ಲ ಆ ಥರ ಇದೆ. ಓದೋಕ್ಕಾಗಲ್ಲ ಮೀನ್ಸ್ ಸಡನ್ನಾಗಿ ಓದೋಕ್ಕಾಗಲ್ಲ, ಒಂಥರ ಡಿಫ್ರೆಂಟ್ ವರ್ಡ್ಗಳು. ನೋಡಿ, ಇದೇ ಹೇಳಿದ್ದು, ಒಂಥರ ಡಿಫ್ರೆಂಟ್ ಹೆಸರುಗಳು, ಸಡನ್ನಾಗಿ ಓದೋಕ್ಕೆ ಆಗಲ್ಲ, ಸ್ವಲ್ಪ ಟೈಮ್ ತಗೋ ಓದ್ಬೇಕು, ಹಂಗಿದೆ. ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಓಹೋ ಒಳ್ಳೆ ಶವರ್. ಭೀಮೇಶ್ವರ ವಾಟರ್ ಫಾಲ್, ಭೀಮೇಶ್ವರ ದೇವಸ್ಥಾನಕ್ಕೆ ಇಲ್ಲಿಂದ ಇನ್ನೊಂದು 10-12 ಕಿಲೋಮೀಟರ್ ಇದೆ. ಭಯಂಕರ ಮಳೆ. ಈ ಮಳೆನೇ ಮಳೆ ಇಲ್ಲ ಅಂತಾರೆ. ಇನ್ನು ರಿಯಲ್ ಮಳೆ ಇನ್ನು ಹೆಂಗೆ ಬರುತ್ತೋ ಈ ಕಡೆ ಎಲ್ಲ ಅಂತ ಗೆಸ್ ಮಾಡಿದ್ರೇ ಅಲ್ಟಿಮೇಟ್ ಪ್ಲೇಸು. ಬಂದು ನಿಂತ ಮೇಲೆ ಫುಲ್ಲು ಫಾಗ್, ಸಾಕಾಗಿದೆ. ವಾವ್ ಕ್ರೇಜಿ ಕ್ರೇಜಿ. ಬೇಗ ಪ್ಲೇಸ್ ರೀಚ್ ಆಗಲಿಲ್ಲ ಅಂದರೆ ಕ್ಲೋಸ್ ಆಗ್ಬಿಡುತ್ತೆ. ಇಲ್ಲಾಂದ್ರೆ ಎಲ್ಲರ ಒಳ್ಳೆ ಮಜಾ ಮಾಡ್ಕೊಂಡು ಹೋಗೋದಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ. ಇಲ್ಲಿ ಎಂಜಾಯ್ ಮಾಡೋಕೆ ಹೋದ್ರೆ ಫಾಲ್ಸ್ ಮಿಸ್ ಆಗ್ಬಿಡುತ್ತೆ. ಬಾನ ತೊರೆದು ನೀಲೆ ಮರೆಯಾಯಿತೇ ತಕೆ ಕರಗೀತೆ ಈ ಮೋಡ ನಿಟ್ಟುಸಿರ ಶಾಖಕ್ಕೆ. ಕ್ರೇಜಿ. ಮಳೆ ಬಂದು ಫುಲ್ ನಿಂತೋಗಿರೋದಕ್ಕೂ ಅದಕ್ಕೂ ಗ್ರೀನ್ರಿ ಎದ್ದು ಎದ್ದು ಹೊಡಿತಾ ಇದೆ ಕಣ್ಣಿಗೆ. ಕ್ರೇಜಿ ಅಲ್ಲ. ಟೈಮ್ ಇದ್ದಿದ್ರೆ ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊ ಹೋಗ್ಬೋದಿತ್ತು. ಬಟ್ ಹಾರ್ಡ್ ಲಕ್, ಅಲ್ಲಿ ಲೇಟ್ ಆಗಿರೋದಕ್ಕೆ ಬೆಳಗ್ಗೆ ಇದೆಲ್ಲ ಲೇಟ್ ಆಗ್ತಾ ಇದೆ.
ಸೊ ಭೀಮೇಶ್ವರ ಅಲ್ಲಿ ರೈಡ್ ತಗೋಬೇಕಿತ್ತು. ಓಹೋ ಏನಿದು, ಇಲ್ಲಿಗೆ ಒಳ್ಳೆ ರೋಡ್ ಎಂಡು. ಈಗ ಆಫ್ ರೋಡ್ ಸ್ಟಾರ್ಟು. ಚಿಂದಿ ಚಿತ್ತಾಲ್ ಪತಾಲ್ ಆಫ್ ರೋಡು. ಗಾಡಿ ಅಲ್ಲೇ ನಿಲ್ಸ್ಬಿಟ್ಟು ಬರೋದು. ನಿಲ್ಸು ಬ್ಯಾಕ್ ಬಾ. ಪ್ಲೇ Nie konecie moją wodę, gasłużę ganu, domu bredem se. ನೋಡ್ಬೋದು ನೀವು ಇಲ್ಲಿ ಎಷ್ಟು ಹಾಳಾಗಿದೆ ರೋಡು ಅಂತ. ಹೋಗ್ಬಿಟ್ಟ ಚಾರ್ಲ್ಸ್, ಹೋಗ್ಬಿಟ್ಟ ಕಾಲು ಏಟಾಯ್ತಾ? ನೋಡು. ಓ ಅದೇಂಗೆ ಬಿದ್ದೋದೆ ಗುರು? ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಹಾಂ ಹೋಗ್ಲಿ ಎತ್ತು ಈ ಆನೆ ಎತ್ತಕ್ಕೆ ನನ್ನ ಕೈ ಆಗೋದು ಇಲ್ಲ, ನಾ ಬರೋದು ಇಲ್ಲ. ಫ್ರೆಂಡ್ ಕಡೆ ಅಯ್ಯಪ್ಪ ಈ ಒಬ್ಬ ಬಂದು ಎತ್ತೋದು ಕಷ್ಟ. ಈ ರಾಜ್ಯ ಈ ಕತೆಗೆ ಬಹುಶಃ ಕಿಲೋಮೀಟರ್ ಇರ್ಬೋದು ಅಷ್ಟೇ. ಅದಕ್ಕೆ ಹೊಡ್ಬಿಡ ಬನ್ನಿ, ಕತ್ಲೆ ಆದ ಕಾಣಲ್ಲ. ಆಮೇಲೆ ಅಲ್ಲಿಂದ ಬಂದಿದ್ದು ವೇಸ್ಟ್ ಆಗ್ಬಿಡುತ್ತೆ. A few minutes later. ಸೊ ಭೀಮೇಶ್ವರ ವಾಟರ್ಫಾಲ್ ಬರೋ ರೋಡು ಹೆವಿ ಡೌನ್ ಇದೆ. ಅಪ್ಪ ಸರಿಯಾಗಿ ಬಿದ್ದೆ. ಫಸ್ಟ್ ಟೈಮು ಹಾಯ್ಕೊಂಡಿರೋದು ಗಾಡೀಲಿ. ಕಾಲ್ಗೊಂಚೂರು ಏಟಾಗಿದೆ ಅಷ್ಟೇ, ಬಟ್ ಜಾಸ್ತಿ ಏನೂ ಆಗಲಿಲ್ಲ. ಎಲ್ಲ ಶಿವನ್ ಕೃಪೆ, ಜಾಸ್ತಿ ಏನು ಏಟಾಗಿಲ್ಲ. ಮತ್ತು ಸರಿಯಾಗಿ ಬಿದ್ದೆ. ಬೇಜಾರಾಗೋಯ್ತು, ಫಸ್ಟ್ ಟೈಮ್ ಗಾಡಿ ಬೀಳ್ಸಿರೋದು. ಈಗ ಬೀಳಿಸ್ಬಿಟ್ಟೆ, ಸರಿಯಾಗಿ ಬೀಳಿಸ್ಬಿಟ್ಟೆ. ಇಮೋಷನಲ್ ಡ್ಯಾಮೇಜ್. ಭೀಮೇಶ್ವರದು ರೋಡು ಫುಲ್ಲು ಕೆಟ್ಟೋಗಿದೆ. ಅಲ್ಲಿಂದ ಹೆಂಗೋ ಅರ್ಧ ಇಳಿಸಿದ್ದೀವಿ, ಅದೇ ಕಷ್ಟಪಟ್ಟು ಬಿದ್ದು ಮಾಡಿ ಇಳಿಸ್ದು. ಬಟ್ ಇಲ್ಲಂತೂ ಇಳ್ಸೋಕ್ಕೆ ಆಗಲ್ಲ, ಹಂಗಿದೆ. ಹೋಗಿ ನೋಡ್ಕೊಬಂದು ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಗುಂಡಿ ಬಿದ್ದು ಹೆಂಗೆಂಗೋ ಇದೆ. ಕಾಡು ರೋಡು ಅಂತಲೇ ಅನ್ನಿಸ್ತಾ ಇಲ್ಲ, ಫುಲ್ಲು ಗುಂಡಿ ಬಿದ್ದೋಗಿದೆ. ಸೊ ಅದಕ್ಕೆ ಬೇಡ, ಬೆಳಗ್ಗೆ ಬಂದು ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗೋಣ ಅಂತ ವಾಪಸ್. ಕತ್ಲೆ ಬೇರೆ ಆಗಿದೆ, ಹತ್ತಕ್ಕೆ ಹಿಂಸೆ ಆಗುತ್ತೆ ಆಮೇಲೆ. ಸೊ ರಿಟರ್ನ್ ಹೋಗ್ತಾಯಿದ್ದೀವಿ. ಕತ್ಲಲ್ಲಿ ಆಫ್ ರೋಡಿಂಗ್ ಫಸ್ಟ್ ಟೈಮು. ಹೆವಿ ಸ್ಲಿಪ್ಪರ್ ಇದೆ ರೋಡು, ಹೆವಿ ಭಯಂಕರ ಹಾಳಾಗಿದೆ ರೋಡಂತೂ. ದಯವಿಟ್ಟು ಯಾರೂ ಹಾಕಿಲ್ಲ ವೀಡಿಯೋಸಲ್ಲಿ. ಸೊ ಭೀಮೇಶ್ವರ ಬಂದರೆ ಗಾಡಿನ ಮೇನ್ ರೋಡಲ್ಲೇ ನಿಲ್ಲಿಸಿ ಆರಾಮಾಗಿ ನಡ್ಕೊಂಡು ಬಂದು ನೋಡ್ಕೊಂಡು ಹೋಗಿ. ನಾವು ತುಂಬ ಆಫ್ ರೋಡ್ ಮಾಡಿದ್ದೀವಿ, ತುಂಬ ಅಂದರೆ ಅಷ್ಟೊಂದು ಅಲ್ಲ, ಒಂದು ಲೆವೆಲ್ಗೆ ಆಫ್ ರೋಡ್ ಮಾಡಿದ್ದೀವಿ. ಈ ಥರ ಡಿಫಿಕಲ್ಟ್ ಆಫ್ ರೋಡು ಈಗಲೇ ನೋಡಿದ್ದು. ತುಂಬ ಹಾರ್ಡು ಆಫ್ ರೋಡಿಂಗು.